ನಾನು ಇದ್ರ ಬಗ್ಗೆ ಬಸ್ಟೆಕ್ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಇದು ಮಾರ್ಷ್ಲಿಂಗ್ ಬಾಕ್ಸ್ ಅಂತ, ಅಂದರೆ ಇದು ಸ್ಪೇಸ್ ಹೀಟ್ರು ಆನ್ ಆಗೋದಕ್ಕೆ ಯೂಸ್ ಮಾಡ್ತೀವಿ. ಇದು MCB, ಇದು ಥರ್ಮೋಸ್ಟಾಟ್ ಅಂತ. ಇದು ಸ್ಪೇಸ್ ಹೀಟ್ರ್ ಕಂಟ್ರೋಲ್, ಡಿಗ್ರಿ ಟೆಂಪರೇಚರ್ ಕಂಟ್ರೋಲ್ ಮಾಡೋದಕ್ಕೆ. ಇದು ಇನ್ಕಮಿಂಗ್ TV, ಇದು ಔಟ್ ಗೋಯಿಂಗ್ TV. ಇದು ಇನ್ಕಮಿಂಗ್ 230 volts ಕೊಡ್ತಾರೆ, ಇದು ಔಟ್ ಗೋಯಿಂಗ್ ಅಂತಂದರೆ ಇದರಿಂದ ತೊಗೊಂಡು ಸ್ಪೇಸ್ ಹೀಟ್ರಿಗೆ ಕನೆಕ್ಟ್ ಮಾಡ್ತಾರೆ. ಇದು MCB ಆನ್ ಮಾಡಿದಾಗ ಇದಕ್ಕೆ ಸಪ್ಲೈ ಬರುತ್ತೆ, ಇದರಿಂದ ಇದಕ್ಕೆ ಔಟ್ಪುಟ್ ಬರುತ್ತೆ. ಈ ಔಟ್ಪುಟ್ಟಿಂದ ಸ್ಪೇಸ್ ಹೀಟ್ರಿಗೆ ಕನೆಕ್ಟ್ ಮಾಡಿದ್ರೆ ಅದು ಹೈ ಟೆಂಪರೇಚರ್ ಆದಾಗ ಆಟೋಮೆಟಿಕ್ ನೋಡಿ 60 ಡಿಗ್ರಿ ಇದೆ, 60 ಡಿಗ್ರಿಗಿಂತ ಮೇಲೆ ಹೋದರೆ ಆಟೋಮೆಟಿಕ್ ಆಫ್ ಆಗುತ್ತೆ. 60 ಡಿಗ್ರಿಗಿಂತ ಒಳಗಡೆ ಬಂದರೆ ಆಟೋಮೆಟಿಕ್ ಆನ್ ಆಗುತ್ತೆ. ಥರ್ಮೋಸ್ಟಾಟ್ ಫಂಕ್ಷನ್ ಅದು. ಓಕೆ, ಥ್ಯಾಂಕ್ ಯು.